ಸ್ವಾಮಿ, ಯುದ್ಧವು ನಿಶ್ಚಯವಾಯಿತೆ. ನಾನು ಮೊದಲು ಹೇಳಲಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು? ಪ್ರಿಯೇ, ಭಯವಿವೇಕ ಶಾಂತಿ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ. ರುಕ್ಮಿಣಿ, ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತು. ರುಕ್ಮಿಣಿ, ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತು. ಸಮರದಂಡು ಬಿಂದು ಧರಣಿ ಪಪಧಾರಿಣಿ ಕಾಂತೆ ಪಪ ಆರಿಣಿ ಕಾಂತೆ ಪಪ ಆರಿಣಿ ಕಾಂತೆ ಪಪ ಆರಿಣಿ. ನಾಮವೆಂದು ವಿಫಲವಾಯಿತೆ. ಪ್ರೇಮ ಮೂರ್ತಿಯೆಂಬ ನಿಮ್ಮ ನಾಮವೆಂದು ವಿಫಲವಾಯಿತೆ. ಸಮರದಿಂದ ಪ್ರಾಣಹಾನಿ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ. ಸ್ವಾಮಿ, ರುಕ್ಮಿಣಿ, ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ರುಕ್ಮಿಣಿ, ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ಪುಣ್ಯಭೂಮಿ ಭಾರತವು ಧನ್ಯನಾಗಿದೆ ಕಾಂತೆ ಧನ್ಯನಾಗಿದೆ ಕಾಂತೆ ಧನ್ಯನಾಗಿದೆ ಕಾಂತೆ ಧನ್ಯನಾಗಿದೆ ಧನ್ಯನಾಗಿದೆ ಧನ್ಯನಾಗಿದೆ. ರುಕ್ಮಿಣಿ, ಸ್ವಾಮಿ, ರುಕ್ಮಿಣಿ, ಉಪಾಯವಿಲ್ಲ ಪ್ರೇತಿಮೆ. ಯುದ್ಧವು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ಆಗದ ಅಚಿಂತ್ಯ ಹತ್ಯಾಕಾಂಡ ಒಂದು ಕಡೆ. ಕೌರವರ 11 ಅಕ್ಷೋಹಿಣಿ ಸೈನ್ಯಲ, ಭೀಷ್ಮ, ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ ಮುಂತಾದ ಮಹಾರಥಿಕರು ಮತ್ತೊಂದು ಕಡೆ. 7 ಅಕ್ಷೋಹಿಣಿ ಪಾಂಡವ ಸೈನ್ಯ. ಯುದ್ಧವು ಮುಗಿದ ಮೇಲೆ ಈ ಮಾನವನ ರಾಶಿಯಲ್ಲೆಷ್ಟು ಜನರು ಜೀವಂತವಾಗಿ ಉಳಿಯುವರು? ಯುದ್ಧ ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಸ್ವಾಮಿ, ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮ ಆಕ್ರಮದಿಂದ ಧರ್ಮವು ರೂಪುಗೊಳ್ಳಲೇಕೆ? ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ ಈ ಘೋರ ಹತ್ಯೆಕಾಂಡ ನಿಲ್ಲಲಿ. ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ, ನೂತನದ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ. ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವೆನು. ವೀರರ ರಕ್ತದಿಂದ ಪೃಥ್ವಿಯ ಕಲ್ಮಸವನ್ನು ತೊಳೆಯುವೆನು. ಕುರುಕ್ಷೇತ್ರ ಧೂಳಿಯ ಒಂದೊಂದು ಕಣವನ್ನು ರಕ್ತರಸದಿಂದ ತೊಯಿಸಿ ವೀರದರ್ಪದಿಂದ ಸುಜಿತವಾಗಿ ಮಾಡುವೆನು. ಒಂದು ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಜ್ಞಾನ, ರಾಜನೀತಿ ಮುಂತಾದ ಅನಾರೋಗ್ಯ ಫಲಪುಷ್ಪಗಳು ಈ ಜಗತ್ತಿಗೆ ಕೊಡುವುದು. ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿ. ಕೇವಲ ದೃಷ್ಟಿ ಮಾತ್ರದಿಂದ ಜಡ ಜಗತ್ತನ್ನು ಜೀವಂತ ಮಾಡಬಲ್ಲೆನು. ಅದನ್ನೇಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ ಸ್ವಾಮಿ? ರುಕ್ಮಿಣಿ, ಕಾಳಸರ್ಪವನ್ನು ಕಚ್ಚಿದವರಿಂದ ಮೃತ್ಯುದಿಂದ ರಕ್ಷಿಸಬೇಕಾದರೆ ವಿಷಸರ್ಪದ ಹಾವಯವನ್ನು ಛೇದಿಸದೆ ಮತ್ಯಾವ ಉಪಾಯವಿಲ್ಲ ಪ್ರೇಯಸಿ. ಆರ್ಯವರ್ತಕ್ಕಾಗಿ ಇಂಥ ಅವ್ಯವಸ್ಥೆ ಉಂಟಾದಾಗ ಅಭಿಮಾನ ಸೂರೆಯಿಂದ ಪ್ರಮೃತ್ತರಾದ ನರನಾಡಿಗಳಲ್ಲಿ ರಕ್ತಾದಿತ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ಸಂಪೂರ್ಣ ನಾಶ ಮಾಡಿದೆ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ. ಸ್ವಾಮಿ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ.
ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ? ಈ ಘೋರ ಹತ್ಯೆಕಾಂಡ ನಿನ್ನದು. ಆಗಲಿ ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಲು ಈ ದಿನವೇ ಹಸ್ತಿನಾವತಿಗೆ ತೆರಳುವೆನು. ಆದರೂ ನಿನ್ನೀ ಪ್ರಯತ್ನವು ವಿಫಲವಾಗುವುದು ಪ್ರೇಯಸಿ. ಸಫಲಗೊಳ್ಳುವುದು ಒಮ್ಮೆ ಪ್ರಯತ್ನಿಸಿ ನೋಡಿ ಸ್ವಾಮಿ. ಆಗಲಿ ದೇವಿ. ದೇವಿ, ಪ್ರಯತ್ನಕ್ಕೆ ಸಂಧಾನಕ್ಕೆ ಹೊರಡುವ ಮುನ್ನ ಈ ನಿನ್ನ ಪ್ರಿಯಕರನನ್ನು ಅನುಗ್ರಹಿಸುವ ದೇವಿ. ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ದಿಶೆಯಿ ಭಾರ್ಗವಿ. ಶಿವಸತಿ ಭವಾನಿಯೋ ಆ ಬ್ರಹ್ಮ ನರಸಿಂಹ ದೇವಿಯೋ, ಶಿವಸತಿ ಭವಾನಿಯೋ ಆ ಬ್ರಹ್ಮ ನರಸಿಂಹ ದೇವಿಯೋ, ನಿನ್ನ ರೂಪ ರಚಿಸಿದಂತಹ ಕುಂಚಕನೆತ್ತ ಬಳುವಳು ಚೆಲುವೆ. ಕುಂಚಕನೆತ್ತ ಬಳುವಳಿ ಚೆಲುವೆ ಸುರಭಿಸುವುದಯದಿ ಶ್ರೀದೇವಿಯ ವರಿಸಿದೆ ನಾ. ಸುರಭಿಸುವುದಯದಿ ಶ್ರೀದೇವಿಯ ವರಿಸಿದೆ. ಬಂದೆನ್ನ ಬಂದಿಯೊಳ ಆನಂದ ಪಡಿಸು, ಬಂದೆನ್ನ ಬಂದಿಯೊಳ ಆನಂದ ಪಡಿಸು. ಅಂಬುದಿ ನಿಧಿಯನ್ನು ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದು ಭೈದೆನ್ನ ಹೃದಯ ರಂಗವ, ಜಾದು ಭೈದೆನ್ನ ಹೃದಯ ರಂಗವ. ಮೋದದಿ ಸೆಳೆದ ಕದಮದ ಶ್ರೀ, ಮೋದದಿ ಸೆಳೆದ ಕದಮದ ಶ್ರೀ. ಅಂಬುದಿ ನಿಧಿಯು ಜೈ ಭವ ಜೈ ಭವ ಜೈ ಭವ ದಿಗ್ವಿಜಯೀ ಭವ ಜೈ ಭವ ಜೈ ಭವ ದಿಗ್ವಿಜಯೀ ಭವ ಜೈ ಭವ. ಮಮತೆಯ
ಯಾರನು ನೀನೆ ವೀರ ಧೀರ ಗಂಭೀರನು ನೀನೆ ಆ ಆ ಆ ಬರುಹಾದನು ನೀನು ವೀರ ಧೀರ ಗಂಭೀರನು ನೀ ರಾಜುವೆಗೆ ರಾಜನು ನೀನೆ ರಾಜುವೆಗೆ ರಾಜು ನೀನೆ ಜಯಿ ಭವ ದಿಗ್ವಿಜಯಿ ಭವ ಜಯಿ ಭವ ದಿಗ್ವಿಜಯಿ ಭವ ಜಯಿ ಭವ ಬಲಭದ್ರ ದೇವ ಜಯಿ ಭವ ಬಲರಾಮ ದೇವ ಜಯಿ ಭವ ಬಲಭದ್ರ ದೇವ ಜಯಿ ಭವ ಬಲರಾಮ ದೇವ ವಿಜಯೀ ಭವ ಜಯಿ ಭವ ಪೃಥ್ವೀ ಭವ ಜಯಿ ಭವ ದಿಗ್ವಿಜಯೀ ಭವ ಜಯಿ ಭವ ಜಯಿ ಭವ ಎಲ್ಲಿಗೆ ಸಾಧ್ಯ ಹೊಲದ ಭೂಮಿಯ ಎಲ್ಲಿಗೆ ಸಾಧ್ಯ ದುರ್ಮಲ ವನದಲ್ಲಿ ಯಾವ ದುರವನು ದುರ್ಮಲ ವನದಲ್ಲಿ ಯಾವ ದುರವನು ಅಧಮನ ಸೆರೆಗಳ ಪರದಲ್ಲಿ ಕಟ್ಟಿವೆ ಅಧಮನ ಸೆರೆಗಳ ಪರದಲ್ಲಿ ಕಡಿವೆ ಆರು ಸಮನಗಳೆರಿಗೆ ಈ ಜನ ಆರು ಸಮನಗಳೆರಿಗೆ ಮಂತ್ರಿ ಸೇನಾಧಿಚನೆ ಈ ರಾಜ್ಯ ಭಾರ ಸುಖವೆಂತಿರುವುದು ಸಚಿವ ಸಚಿವ ಈ ರಾಜ್ಯ ಭಾರ ಸುಖವೆಂತಿರುವುದು ಸಚಿವ ಸಚಿವ ಹರೀಶನಾಗಲಿ ಸುರೇಶನಾಗಲಿ ಹರೀಶನಾಗಲಿ ಸುರೇಶನಾಗಲಿ ಭುಜ ಬಲದಿಂದಲ ಜಯಿಸುವೆನು ಭುಜ ಬಲದಿಂದಲ ಜಯಿಸುವೆನು ಈ ರಾಜ್ಯ ಭಾರ ಸುಖವೆಂತಿರುವುದು ಸಚಿವ ಸಚಿವ ಗಿರಿತನ ಮನನೆ ಪರಿಯ ದೇವನೇ ಗಿರಿತನ ಮನನೆ ಪರಿಯ ದೇವನು ನಿರುತ್ತಲ ನಿನ್ನನ್ನು ಜಯಿಸುವೆನು ನಿರುತ್ತಲ ನಿನ್ನನ್ನು ಜಯಿಸುವೆನು ಈ ರಾಜ್ಯ ಭಾರ ಸುಖವೆಂತಿರುವುದು ಸಚಿವ ಸಚಿವ ಮಂತ್ರಿ ಮಹಾರಾಜರೇ ಸೇನಾಧಿಚನೆ ಮಹಾಪ್ರಭು से मारे नहीं मंत्री से तरने वन मंत्री से तरने
ಸೇಮಾವೇ ಮಂತ್ರಿ ಪರಮಂತ್ರಿ ಚೇತರನೇ ನೇಮಾದಿಂದಲೇ ಸುರಗನಾದಿಗಳು ನೇಮಾದಿಂದಲೇ ಸುರಗನಾದಿಗಳು ಕ್ಷೇಮವಾಗಿ ಬಾಳುವರೆ ಮಂತ್ರಿ ಕ್ಷೇಮವಾಗಿ ಬಾಳುವರೆ ಮತ್ತೆ ಕರೆಗಳು ಸುತ್ತ ಬರದಳು ಮತ್ತೆ ಕರೆಗಳು ಸುತ್ತ ಬರದಳು ಮತ್ತೆ ಬೆರೆಯುವ ಸ್ಥಿರವಾಗಲಿ ಒತ್ತಿ ಮೆರೆಯುವ ಸ್ಥಿರವಾಗಲಿ ಕ್ಷೇಮವೇ ಮಂತ್ರಿ ಪರಮಂತ್ರಿ ಚೇತರನೇ ಅಯ್ಯ ಮಂತ್ರಿ ಮಹಾರಾಜರೇ, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಕ್ಷೇಮ ಸೌಖ್ಯದಿಂದಿರುವರು ಅದನ್ನು ತಿಳಿಸ್ಕೊಡ ತಿಳಿಸುವನು ಕೇಳುವರಾಗಿ. ರಾಜನ ಲಾಲಿಸೈ ಗಣರಾಜ ವೈಭವ ಪೇಳುವೆ. ರಾಜನ ಲಾಲಿಸೈ ಗಣರಾಜ ವೈಭವ ಪೇಳುವೆ. ಸಕಲ ಪ್ರಜೆಗಳು ಸುಖದಿ ಬಾಳುವರು ಮಹಾರಾಜರೇ, ಸಕಲ ಪ್ರಜೆಗಳು ಸುಖದಿ ಬಾಳುವರು ಈಗ ನಮ್ಮ ರಾಜ್ಯದಿ. ರಾಜನ ಲಾಲಿಸೈ ಗಣರಾಜ ವೈಭವ ಪೇಳುವೆ. ಧನ ಧಾನ್ಯ ನಗ ನಾಣ್ಯ ಕೊರತೆ ಇಲ್ಲದೆ ಬಾಳುವರು. ಧನ ಧಾನ್ಯ ನಗ ನಾಣ್ಯ ಕೊರತೆ ಇಲ್ಲದೆ ಬಾಳುವರು. ಸಕಲ ಪ್ರಜೆಗಳು ಸುಖದಿ ಬಾಳುವರು ಮಹಾರಾಜರೇ, ಸಕಲ ಪ್ರಜೆಗಳು ಸುಖದಿ ಬಾಳುವರು ಈಗ ನಮ್ಮ ರಾಜ್ಯದಿ. ರಾಜನ ಲಾಲಿಸೈ ಗಣರಾಜ ವೈಭವ ಪೇಳುವೆ. ಮಹಾರಾಜರೇ, ನಮ್ಮ ರಾಜ್ಯದಲ್ಲಿ ಪ್ರಜೆಗಳು ಏನು ಕುಂದು ಕೊರತೆಗಳಿಲ್ಲದೆ ಸುಖ ಸಂತೋಷದಿಂದಿರುವರು. ಅದು ಅಲ್ಲದೆ ಪ್ರತಿನಿತ್ಯವೂ ಆ ಮದ್ದೂರಮ್ಮನನ್ನು ಪೂಜಿಸುತ್ತಾ ಸುಖ ಸಂತೋಷದಿಂದಿರುವರು. ಮತ್ತೇನರ್ಪಣೆ? ಬಹಳ ಸಂತೋಷ. ನಿನ್ನಂತ ನಿಪುಣರಾದ ನಮ್ಮ ರಾಜ್ಯದಲ್ಲಿ ಇರುವಾಗ ನಮ್ಮ ರಾಜ್ಯಕ್ಕೆ ಕುಂದು ಕೊಟ್ಟು ಬರಲಾರದು. ಪೀಠದಲ್ಲಿ ನಿನ್ನ ಮಂಡಿಸಲಾಗು ಆಗಬಹುದು. ಸೈನಾಧಿಚ್ಚನೆ ಮಹಾಪ್ರಭು. ಸೈನಾಪತೆ ಸೈನಾಪತೆ ಪದ ಸೈನಾಪತೆ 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 ಪದ ಸೈನಾಪತೆ ಅರೆ ಕೋಲ ಭೀಮ ಬಲ ಸೈನಾಪತೆ ಅರೆ ಕೋಲ ಭೀಮ ಬಲ ಸೈನಾಪತೆ ಬಲದಿಂದೆಲ್ಲ ಕೈ ಬಾಳೋಕೆ ಕೊರನ ಬಲದಿಂದೆಲ್ಲ ಸೈನ ಬಾಳೋಕೆ ಕೊರನ ಸೈನಾಪತೆ ಸೈನಾಪತೆ ಸೈನಾಧಿಚ್ಚನೆ ಮಹಾಪ್ರಭು, ನಮ್ಮ ಸೈನ್ಯವನ್ನು ಯಾವ ರೀತಿಯಿಂದ ಇಟ್ಟಿರೋ ಅದನ್ನು ತಿಳಿಸಿಕೊಡ. ಹೇಳುವೆನು ಕೇಳು. ಏತು ತಗದೆ ಮಹಾರಾಜರೇ. ಸೈನಾಧಿಚ್ಚನೆ ಮಂತ್ರಿ ಮಂತ್ರಿ ಏತು ತಗದೆ ತರಿಸದೆ ಕತ್ತರಿಸಿ ಬಿಡುವೆನು. ಮಹಾಪ್ರಭು, ಏತು ತಗದೆಯ
ಗದೆಯ ನೀ ತರಿಸದೆ ಕಾತ್ತರಿಸಿ ಬಿಡುವೆನು ಪ್ರಭು. ಸರೋಜನರ ವರ ಪಡೆದು ಸುರಾವರಿಯ ಗೆಲ್ವೆ, ಸರೋಜನನ ವರ ಪಡೆದು ಸುರಾವರಿಯ ಗೆಲ್ವೆ, ಸುರಾವರಿಯ ಗೆಲ್ವೆ, ಸುರಾವರಿಯ ಗೆಲ್ವೆ. ಸರೋಜನನ ವರ ಪಡೆದು ಸುರಾವರಿಯ ಗೆಲ್ವೆ, ಸುರಾವರಿಯ ಗೆಲ್ವೆ, ಸುರಾವರಿಯ ಗೆಲ್ವೆ. ಅದ್ಯಾರಿಗಾರು ಇದ್ಯಾರಿಗಾರು ತರ ತರ ಕಾಣೆ, ಅದ್ಯಾರಿಗಾರು ಇದ್ಯಾರಿಗಾರು ತರ ತರ ಕಾಣೆ. ತರರನ್ನು ಒದರಿಸುವ ಸೀಳು ಬಿಡುವೆ ಗದೆಯಳು, ಸೀಳು ಬಿಡುವೆ ಗದೆಯಳು, ಸೀಳು ಬಿಡುವೆ ಗದೆಯಳು. ಸರೋಜನನ ವರ ಪಡೆದು ಸುರಾವರಿಯ ಗೆಲ್ವೆ, ಸುರಾವರಿಯ ಗೆಲ್ವೆ, ಸುರಾವರಿಯ ಗೆಲ್ವೆ. ಸರೋಜನನ ವರ ಪಡೆದು ಸುರಾವರಿಯ ಗೆಲ್ವೆ, ಸರೋಜನ ವರ ಪಡೆದು ಸುರಾವರಿಯ ಗೆಲ್ವೆ, ಸುರಾವರಿಯ ಗೆಲ್ವೆ, ಸುರಾವರಿಯ ಗೆಲ್ವೆ. ಮಹಾಪ್ರಭು, ನಮ್ಮ ಸೈನ್ಯವನ್ನು ನೋಡಿದರೆ ಪರರ ಸೈನ್ಯವು ದಿಕ್ಕಟ್ಟಿ ಓಡುತ್ತಿರುವರು. ಮತ್ತೇನಪ್ಪಡೆ ಸೈನಾಧಿಚ್ಚನೆ, ನಮ್ಮ ಸೈನ್ಯದಲ್ಲಿ ನಿನ್ನಂತ ನಿಪುಣನಾದ ಸೈನಾಧಿಚ್ಚನೆ ಇರುವಾಗ ನಮ್ಮ ಸೈನ್ಯಕ್ಕೆ ಯಾವ ಕುಂದು ಕೊಟ್ಟು ಬರಲಾಗದು. ನಿನ್ನ ಪೀಠದಲ್ಲಿ ನಿನ್ನ ಮಣಿತನಾಗೋ ಆಗಬಹುದು. ಏನು ನನ್ನ ಪ್ರಿಯ ಮಿತ್ರನಾದ ಸಿಯೋಧನನ್ನು ಬಂದಿರುವನೆ, ಅವರನ್ನು ಬಹಳ ಮರ್ಯಾದೆಯಿಂದ ಕರೆತಂದಿದೆ. ಚಕ್ರವರ್ತಿ, ನಿನಗೆ ಮಂಗಳವಾಗಲಿ. ಈ ಪೀಠವನ್ನು ಅಲಂಕರಿಸು. ಆಗಬಹುದು ಗುರುದೇವ. ಯಾರಲ್ಲಿ ನರ್ತಕೇನನ್ನು ಬರಮಾಡಿ. ಸಿಲುವಾದ
ನನಗೆ ಮೀರಿದೆ ತಗದೆ ಮಿದಕ ಜುಂಡ ತಗದೆ ಮಿದಕ ಜುಂಡ ತಗದೆ ಮಿದಕ ಜುಂಡ ತಾಮ್ ತಾಮ್ ತಾ ತಗದೆ ಮಿದಕ ಜುಂಡ ತಗದೆ ಮಿದಕ ಜುಂಡ ತಗದೆ ಮಿದಕ ಜುಂಡ ತಾಂಗ್ರದ ಅಂಗ್ರದ ತಗದೆ ಮಿದಕ ಜುಂಡ ತಗದೆ ಮಿದಕ ಜುಂಡ ತಗದೆ ಮಿದಕ ಜುಂಡ ತಾಂಗ್ರದ ಅಂಗ್ರದ ತಗದೆ ಮಿದಕ ಜುಂಡ ತತ್ತ ತತ್ತ ತಗದೆ ಮಿದಕ ಜುಂಡ ದೇಮ್ ದೇಮ್ ದೇ ತಗದೆ ಮಿದಕ ಜುಂಡ ತತ್ತ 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 ದಿನ್ ತಗಿಡ ತಗಿಡ ದಿನ್ ತಗಿಡ ತತ್ತ ದಿನ್ ತಗಿಡ ತಂಗಡ ತಂಗಡ ತಗಿಡ ದಿನ್ ತಗಿಡ ತತ್ತ ದಿನ್ ತಗಿಡ ತಗಿಡ ದಿನ್ ತಗಿಡ ತಂಗಡ ತಂಗಡ ತಗಿಡ ತತ್ತ ದಿನ್ ತಗಿಡ ತಗಿಡ ದಿನ್ ತಗಿಡ ತಂಗಡ ತಂಗಡ ತಗದೆ ಮಿದಕ ಜುಂಡು ತಗದೆ ಮಿದಕ ಜುಂಡು ತಗದೆ ಮಿದಕ ತತ್ತ ತಗ ಜುಣತ ತತ್ತ ತಗ ಜುಣತ ತತ್ತ ದುರ್ದಂತ ಮಂತ್ರಿ ಸೇನಾಧೀಕ್ಷರು ಇವಾಗ ತಕ್ಕ ಬಹುಮಾನವನ್ನು ಕೊಡಿ. ಭುಜಬಲ ಚೌರದಿ ನಡೆಯುವ ನಮಗೆ ಭುಜಬಲ ಚೌರದಿ ನಡೆಯುವ ನಮಗೆ ಸಮಾನವೇ ಸಾಹಸದಿಂದ ನಡೆಯುವ ನಮಗೆ ಸಾಹಸದಿಂದ ನಡೆಯುವ ನಮಗೆ ಸರಿ ಸಮನಿಲ್ಲದೆ ಜಗದಲ್ಲಿ ಸುರಾಗದಿಂದ ಸುಭೋಗದಿಂದ ಸುರಾಗದಿಂದ ಸುಭೋಗದಿಂದ ಆನಂದದಿಂದ ಬೆಳೆಯುವೆನು ಆನಂದದಿಂದ ಬೆಳೆಯುವೆನು ಆನಂದದಿಂದ ಬೆಳೆಯುವೆನು. ಶಿವನ ಗುರುದೇವ ಗುರುದೇವ, ನಮ್ಮ ಕುಲವೈರಿಗಳಾದ ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಲಿದೆ. ಅದರಲ್ಲಿ ನೀವು ನಮ್ಮ ಪಕ್ಷ ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವನು ಗುರುದೇವ. ಚಕ್ರವರ್ತಿ ನಿನಗೆ ಮಂಗಳವಾಗಲಿ. ಆಗಲಿ, ಕಿಷ್ಟನೇ ಬೇರೆ ನಾವೇ ಬೇರೆ ಆದಿವಲ್ಲ. ಗುರುದೇವ, ಗುಪ್ತವಾಗಿ ಮಂತ್ರಾಲೋಚನೆ ಮಾಡಿ ಯಾರಿಗೂ ತಿಳಿದಂತೆ ಹೋದೆ. ಆದರೆ ಆ ಅರ್ಜುನನಿಗೆ ಹೇಗೆ ತಿಳಿಯಿತೋ ಕಾಣೆ. ನಾನು ಹೋಗುವುದಕ್ಕೂ ಅವನು ಬರುವುದಕ್ಕೂ ಒಂದೇ ಆಯ್ತು ಗುರುದೇವ. ಆದರೆ ಕೃಷ್ಣನು ಆಯುಧಗಳನ್ನು ಹಿಡಿಯುವುದಿಲ್ಲ ಎಂದು ಸ್ಥಿರಪಡಿಸಿಕೊಂಡು ಬಂದಿರುವೆಯೋ ಇಲ್ವೋ? ಗುರುದೇವ, ಆ ಮಾತು ಸ್ಥಿರಪಡಿಸುವುದೇನು? ಕೈ ಎತ್ತಿ ಸಾರಿ ಹೇಳಿ ಬಂದಿರೋನು ಗುರುದೇವ. ಆ ಎಂಜಿಕೆ ನನಗಿಲ್ಲದ ಗುರುದೇವ. ಅನುಗ್ರಹತನು ಗುರುದೇವ. ಹಾಗಾದರೆ ಯಾದವ ಕುಲಮ ಯಾದವ ಕುಲಮ ಎಲ್ಲ ಸಹೋದರ ಶ್ರೀಕೃಷ್ಣನ ದಾನವ. ಸಾಧು ಸಂತದಲ್ಲಿ ಪದಾಗಿರಿಸಿದ ಸಾಧು ಸಂತದಲ್ಲಿ ಪದಾಗಿರಿಸಿದ
ಅನ್ನು ಯಾದವಾಹನ ಒಡನೆ ಶಲ್ಲನನ್ನು ಕರ್ಕೊಂಡು ನಿನ್ನ ವಾಸಕ್ಕೆ ಬಲಪಡಿಸಿಕೋ. ಆಗಿರಲು ಸಾಧ್ಯವೇ? ಗುರುದೇವ, ಗುರುದೇವ, ಅನುಗ್ರಹತನು ಗುರುದೇವ. ನಿನಗೆ ಮಂಗಳವಾಗಲಿ. ಆಗಬಹುದು ಗುರುದೇವ. ಇಂದಿಗೆ ನನ್ನ ಅರ್ಧ ಸಂಕಟವು ಪರಿಪೂರ್ಣವಾದಂತಾಯಿತು. ನಾನು ಮನಸ್ಸು ಮಾಡಿದರೆ ಎಂತಹ ಘನಕಾರ್ಯವನ್ನು ಮಾಡಬಹುದು. ಆದರೆ ಆ ತುಚ್ಛ ಪಾಂಡವರ ಸೊಕ್ಕು ಮುರಿಯಲು ತಕ್ಕ ಸಲಹೆ ಇಲ್ಲದಿದ್ದರಿಂದ ದೇಹಗಳನ್ನು ಉಬ್ಬಿಸಿ ಮೆರೆಯುತ್ತಿರುವ ಆ ತುಚ್ಛ ಪಾಂಡವರನ್ನು ಸೀಳೆಯ ಬಿಡನು. ಇನ್ನು ನಮ್ಮದೇ ಜಯ, ನಮ್ಮದೇ ವಿಜಯ, ನಮ್ಮದೇ ಸಮರ ವಿಜಯ. ಹಣನೆ ಹೋಗಿ ಬಲ ಸಡಗರದಿಂದ, ಹಣನೆ ಹೋಗಿ ಬಲ ಸಡಗರದಿಂದ ಹಣಪಡ ಕೆಳಗರ ಕಳೆದಿಡುವೆ, ಹಣಪಡ ಕೆಳಗರ ಕಳೆದಿಡುವೆ. ಕೆಳಕರ ಜವದಲ್ಲಿ ಹಿಡಿದ ಬೇಗ, ಕೆಳಕರ ಜವದಲ್ಲಿ ಹಿಡಿದ ಹಣವೆಯ ನನಗೆ ಪ್ರಬಲ ಬೇಗ, ಹಣವೆಯ ನನಗೆ ಪ್ರಬಲ ಬೇಗ. ಆ ಡಂಬವನ್ನು ಈ ಡಂಬದಳು, ಆ ಡಂಬವನ್ನು ಈ ಡಂಬದು ಈ ಬಟ್ಟದ ಕೊಡುತ್ತಿಡುವೆ. ಪಣನೆ ಹೋಗಿ ಬಲ ಸಡಗರದಿ ಪಡ ಕೆಳಗರ ಕಳೆದಿಡುವೆ, ಕಳೆದಿಡುವೆ, ಕಳೆದಿಡುವೆ. ಸೋತ ನಾವು ಅರಣ್ಯವಾಸ, ಅಜ್ಞಾತವಾಸ ಮುಗಿಸಿದ ಬಳಿಕ ಇನ್ನು ನಮ್ಮ ಅರ್ಧ ರಾಜ್ಯವನ್ನು ತೆಗೆದುಕೊಳ್ಳಲು ಯುದ್ಧಮುಖದಿಂದ ತೆಗೆದುಕೊಳ್ಳಬೇಕೆಂದು ತಿಳಿದ ಬಳಿಕ ಶ್ರೀ ವಾಸುದೇವನ ಸಹಾಯವನ್ನು ಪಡೆದೆವು. ಇನ್ನು ನಿಮ್ಮ ಅಭಿಮತಗಳನ್ನು ತಿಳಿಯಿಸಿ. ಅಣ್ಣ ಧರ್ಮನಂದನ, ಸಮಸ್ತ ಲೋಕಾನುಭಾವ ಬಲ್ಲ ಮಹಾನುಭಾವರಿಗೆ ಪ್ರತಿ ಉತ್ತರವ ಹೇಳ ಇಚ್ಛೆಯು ನನಗಿಲ್ಲ. ವಂಚಕರ ಪ್ರತಿ ಸಮಸ್ತಗಳಿಂದ ಸ್ಥೈರ್ಯವು ಸತ್ವಪರಿಚಿಗೆ ಸವಾಲಾಗಿದೆ. ಆ ಧೋರಣೆ ನಾ ಸಹಿಸಲಾರೆ. ಬಾಲ್ಯದಿಂದಲೂ ಮಹಾಕ್ಲೇಶ ಉಂಟು ಮಾಡಿದ್ದ ಆ ಏಡಿ ಕೌರವರ ಎದುರಿ ಕೈ ಕಟ್ಟಿ ಕುಳಿತಿದ್ದರೆಂದರೆ ನನ್ನದೇ ಸರ್ವಾಧಿಕಾರಿ ಎಂದು ಆ ದ್ರೋಹಿ ಮೆರೆಯುತ್ತಿದ್ದಾನೆ. ಇದರನ್ನು ಮಾತ್ರ ನಾನು ಸಹಿಸಲಾರೆ. ಪತನಂ ಸಾಯಿಸಿ ರೂಪ ಹರಿಸಿದೆ ಇಡಂಬಿ ಸೋದರನ ಮಗನ ಬಟ್ಟಿಗೈದೆ. ದುಷ್ಟ ಕೀಚಕನ ತರಾನರದ ಪರಿಚಿತ ಈ ಭೀಮಸೈನನಿಗೆ ಆ ಬಡ ಕೌರವರು ಸರಿದಾಟಿಯೇ ಅಗ್ರದ ಕುರುಕುಲ ಹತಮನ ತುಳಿಯದ ಬಿಡುತ್ತಲ ಕುರುಕುಲ ಹತಮನ ತುಳಿಯದ ಬಿಡುತ್ತ ದ್ರೋಹ ತುರಿತನಯ ವಂಚಕರ, ದ್ರೋಹ ತುರಿತನಯ ವಂಚಕರ ರಣಕಳಿ ಪೌರುಷ ಭೀಕರ ಪ್ರಳಯ, ರಣಕಳಿ ಪೌರುಷ ಭೀಕರ ಪ್ರಳಯ. ಶತ್ರುವಂಶಕ ಈ ಚಲಕ, ಶತ್ರುವಂಶಕ ಈ ಚಲಕ. ಹುಂಡ ಮಂಡಗಳು ಕೊಂಡ್ರಿಸು ಪಂತ, ಹುಂಡ ಮಂಡಗಳು ಕೊಂಡ್ರಿಸು ಪಂತ. ರಕ್ತ ಹರಿಸು ಪಡೆ ಕೌರವ ಉಗುತ, ರಕ್ತ ಹರಿಸು ಪಡೆ ಕೌರವ ಉಗುತ. ಗುರುಕುಲ ಹತಮನ ತುಳಿಯದ ಬೆಳೆಸರ ದ್ರೋಹ ದುರಿತನಯ ವಂಚಕರ, ದ್ರೋಹ ನಯ ವಂಚಕರ. ಸಪ್ತದೀಪಧಾರಕ ನಪೋಮಾರ್ಗಗಳೇ ಚಲಿಸಬಹುದು, ಸೃಷ್ಟಿಯ ಸಮಸ್ಯೆಗಳನ್ನು ಕಾಂಪಳಿಸಬಹುದು. ಚಾತ್ರಾಕ್ಷಿತ ಧರ್ಮ ನುಂಗಿದ ಗುರುಕುಲವನ್ನು ತಲೆ ಎತ್ತದೇ ಬಿಡುವುದಿಲ್ಲ. ಅಗ್ರಜ, ಮರಕೋತಿ ಆಟ ಆಡೋ ಸಮಯದಲ್ಲಿ ಕೈದ ಮೋಸ
ವಿಸನ ಭೋಜನ ಇಟ್ಟುಕೊಳ್ಳಲು ಕೈದ ಸಂಚು, ಸರ್ಪ ಬಂದಿರಲಿದ ಆಕ್ರೋಶ, ಆಡಿಗೆ ಮನೆಯಲ್ಲಿ ಇಟ್ಟ ಸುಟ್ಟ ದ್ವೇಷ, ಕಪಡ ಜೂತದಲ್ಲಿ ಕೈದ ಮೋಸ, ಅಗ್ರಜ ದ್ರೌಪದಿನು ತೊಡೆ ತಟ್ಟು ಕೂರಲು ಕರೆದ ಅವನ ಅಟ್ಟಹಾಸ ಎಷ್ಟರ ಮಟ್ಟಿಗಿದೆ ನೋಡಲೇಬೇಕು. ಅರ್ಜುನ, ಇದಕ್ಕೆ ನಿನ್ನ ಅಭಿಮತ ಏನು? ಧರ್ಮ ಮಾರ್ಗ ತಾತ್ಪರ್ಯಗಳಲ್ಲಿ ನಿಮಗಿಂತ ಹೆಚ್ಚಿನ ವಿಷಯವು ನನಗೆ ತಿಳಿದಿಲ್ಲ. ಆದ್ದರಿಂದ ನಿಮ್ಮ ಮಾತೆ ನನ್ನ ಮಾತಾಗಿರುವುದು ಸಹೋದರ. ಸಹೋದರರೇ, ಹಾಗಿದ್ದ ಪಕ್ಷದಲ್ಲಿ ಬಹಳ ಸಂತೋಷ. ಆವೇಶದ ಗುರಿ ತುದಿ ಮುಟ್ಟುವುದರಲ್ಲಿ ಇನ್ನು ಏನೇನು ಅನರ್ಥಗಳು ನಡೆಯುವುದು ಬಲ್ಲವರೇನು. ಅದಕ್ಕಾಗಿ ಶಾಂತಿ ಸಹನೆ ಇರಬೇಕು. ಹೀಗೆ ದಯಮಾಡಿಸುತ್ತೇವಾ? ವಿಜಯಶಾಲಿಗಳಾಗಿರಿ ಪಾಂಡವ ಪುತ್ರರೇ. ಪರಮಾತ್ಮ ಪಾಂಡವಪುತ್ರರ ಪ್ರಣಾಮಗಳನ್ನು ವಿಜಯಶಾಲಿಗಳಾಗಿರಿ ಪಾಂಡವ ಪುತ್ರರೇ. ಧರ್ಮನಂದನ, ಪರಮಾತ್ಮ ನನ್ನನ್ನು ಕರೆಸಿದ ಕಾರಣವೇನು? ಪರಮಾತ್ಮ, ನಿನ್ನ ದಯದಿಂದ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ವಿರಾಟ ನಗರದ ವಿರಾಟರಾಯನ ಪುತ್ರಿಯರೊಡನೆ ಅಭಿಮನ್ಯುವನ ವಿವಾಹವಾಯಿತು. ಮುಂದೇನು ಮಾಡುವುದು? ಧರ್ಮನಂದನ, ಅಜಾತ ಶತ್ರುವಾದ ನೀನು ಮಾಡುವುದು ಇನ್ನೇನಿದೆ? ನಿಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿ ಎಂದು ಕೇಳುವುದಷ್ಟೇ. ಆ ಮಾತು ಹಾಗಿರಲಿ. ಈಗ ನಿಮ್ಮ ನಿಜವಾದ ಅಭಿಪ್ರಾಯವನ್ನು ತಿಳಿಸಿದರೆ ಮುಂದಿನ ಕಾರ್ಯಕ್ಕೆ ಅನುಕೂಲವಾಗುವುದು. ಪರಮಾತ್ಮ, ಧರ್ಮಪುತ್ರ ವಾಸುದೇವ, ನಾನಂತೂ ಯುದ್ಧಯೋಧಿ. ಹಿಂದೆ ಆಗಿರುವ ದುರಂತಗಳೆಲ್ಲ ಮರೆತು ಇಂದ್ರಪ್ರಸ್ಥಪುರದಲ್ಲಿ ಇರಲು ಸಿದ್ಧರಾಗಿದ್ದೀವಿ. ನಮ್ಮ ಅರ್ಧ ರಾಜ್ಯವನ್ನು ನಮಗೆ ಕೊಟ್ಟರೆ ಈ ಯುದ್ಧವನ್ನು ನಿಲ್ಲಿಸಬಿಡುತ್ತೀವಿ ದೇವಾ. ಗಣಪಾಪ ಸಮರ ಮಾನವ ದಹನ ನೋಡಲಾರೆನೋ ತಂದೆ, ಪೂಜಿಸಲಾರೆನೋ
ಬಂಧು ಬಾಂಧವರ ರಕ್ತ ಕಲಸದೂತ ಕೇಶವ ಮಾಧವ ಕದನವು ಬೇಡವುಗೆ ಕದನವು ಬೇಡವುಗೆ ದಯಾನಿಧಿ ಕದನವು ಬೇಡವುಗೆ ಸಂಧಿಯಿಂದಲೇ ಪಡೆಯುವ ರಾಜ್ಯವು ಅಂದವೋ ಸಾಕು ಅಭಿಷಯವೇಗ ಸಮರದಿಂದ ಪಡೆಯುವ ರಾಜವು ಶಾಂತತಿ ಬಾಳುವ ಮಾರ್ಗವ ತೋರೆ ಸಾಧಿಸಬೇಡಲ್ಲ ಬೇಡುವೆ ದೇವ ಕಾಲಕ ಕೈವನು ಅಸಮಗವೇ ಸಾಧಿಸಬೇಡಲ್ಲ ಬೇಡುವೆ ದೇವ ಕದನವು ಬೇಡವುಗೆ ದಯಾನಿಧಿ ಕದನವು ಬೇಡವುಗೆ ದೇವ ವಾಸುದೇವ ಕೇವಲ ನೆಲದಾಸಗಾಗಿ ಕುರು ಪಾಂಡವರು ಹೋರಾಡಿ ಮಡಿದರೆಂಬ ಅಪಕೀರ್ತಿ ನಮಗೆ ಬರುತ್ತದೆ. ಒಬ್ಬ ಕೌರವನನ್ನು ಕೊಲ್ಲಲು ಹೋಗಿ ಇಡೀ ಹಸ್ತಿನಾವತಿಯ ಪ್ರಜೆಗಳನ್ನು ರಕ್ತದ ಕೋಡಿನಲ್ಲಿ ಮುಳುಗಿಸುವುದು ಯಾವ ಧರ್ಮ? ಅವರು ರಾಜ್ಯವನ್ನು ಕೊಡದಿದ್ದರೆ ಹೋಗಲಿ, ನಮ್ಮ ಐವರಿಗೆ 5 ಗ್ರಾಮಗಳನ್ನು ಕೊಟ್ಟರೆ ಸಾಕು, ಈ ಯುದ್ಧವನ್ನು ನಿಲ್ಲಿಸಿಬಿಡ್ತೀವಿ ದೇವ. ನೀನು ಬಯಸುವ ಆ 5 ಗ್ರಾಮಗಳು ಯಾವ ಧರ್ಮನಂದನ? ಇಂದ್ರಪ್ರಸ್ಥ, ಗೃಹಪ್ರಸ್ಥ, ವಾರಣಾಸಿ, ವಾಸಂತಿ, ಜಯಂತಿ ಈ ಗ್ರಾಮಗಳು ಕೊಟ್ಟರೆ ಸಾಕು, ಈ ಯುದ್ಧವನ್ನು ನಿಲ್ಲಿಸಿಬಿಡ್ತೀವಿ ದೇವ. ಸರಿ ಸರಿ, ನೀನಂತೂ ಯುದ್ಧ ವಿರೋಧಿ. ಬಾವ ವಾಯುನಂದನ, ಪರಮಾತ್ಮ, ಇದಕ್ಕೆ ನಿನ್ನ ಅಭಿಪ್ರಾಯ? ಅಣ್ಣನ ಅಪೇಕ್ಷೆಯಂತೆ ಹಾಗೂ ನಿನ್ನ ಇಷ್ಟದಂತೆ ಸಂಧಿಯನ್ನು ಮಾಡಿಕೊಂಡು ಬನ್ನಿ. ಯುದ್ಧ ಪ್ರಯೋಜನವಿಲ್ಲ. ಒಬ್ಬ ಏನಿದು? ಶತಾಗ್ರ ಸಿಂಹ ಬಲ ಸಮರ್ಥನಾದ ಈ ಭೀಮಸೇನನ ಬಾಯಿ ಬರಬೇಕಾದ ಮಾತುಗಳೇ ಇವು. ಏನು ವಿನಯ, ಏನು ಶಾಂತಿ ಭಾವನೆ, ಚೆನ್ನಾಯಿತು. ಹೌದು, ಈಗ ಮಾತ್ರ ನಿದ್ದೆ ಮಾಡುತ್ತಿರುವೆಯೋ, ಬೆದರಿ ಮಾತನಾಡುವೆಯೋ, ನೀನು ನಿಜ ಭೀಮಸೇನನೋ ಅಲ್ಲವೋ ಎಂದು ಕಿವಿಯೋಳ್ ಕೇಳದ, ಕಣ್ಣಲ್ಲಿ ನೋಡದ ಶಾಂತಿ ಭಾವನೆ ಮೂಡಿ ಬಂದಿದೆ. ಬಾವ ವಾಯುನಂದನ, ಪರಮಾತ್ಮ, ಅಂದು ಪುರಸಭೆಯೋಳ್ ನಿಮ್ಮ ಅರ್ಧಾಂಗಿ ಪಾಂಚಾಲಿಯ ಪರಾಭವ ಜರುಗುವ ವೇಳೆ ತೀರಾ ಕೋಪಾವೇಶದಿ ಸುಯೋಧನ ತೊಡೆಯಂ ಮುರಿದು ನಿಮ್ಮ ಸತಿ ಪಾಂಚಾಲಿಯ ಶಿರೋಧನವಂ ಬಿಡುಗಡೆ ತನ್ನ ದುರುಳ ದುಶಾಸನನ ಉದರವಂ ಸೀಳುವೆನೆಂದು ಮಾಡಿದೆ ವೀರ ಪ್ರತಿಜ್ಞೆ. ಮರೆತೆಯ ಮುಸ್ತ ಭೋಜನ ಪ್ರಿಯ. ಕೆಲವೋ ಮಾಯಾವಿ ಕೃಷ್ಣ ಸಂಗ್ರಾಮ ಸಿಂಹನೆಂದು ತಿಳಿದುಬರುವ ನನಗೆ ರೋಷ ಬಲಾಬಲಗಳಿಲ್ಲ ಎಂದು ನಿನ್ನ ಅಭಿಪ್ರಾಯವೇ? ಅಭಿಪ್ರಾಯವೇನು, ಯಥಾರ್ಥವೇ. ಅಂದು ಕುರು ಸಮೂಹವನ್ನು ನೀನೊಬ್ಬನೇ ನಾಶ ಮಾಡುವುದಾಗಿ ಹೇಳಿದೆ. ಹೌದು, ಈಗ ಮಾತ್ರ. ಅವ್ವ, ಈಗ ತಾನೇ ಹೇಳಲಿಲ್ಲವೇ ಸಂಧಿಗೆ ಸಮ್ಮತಿಸಿದೆನೆಂದು? ಕೆಲವೋ ಮಾಯಾವಿ ಕೃಷ್ಣ ಅಣ್ಣನ ಮಾತಿಗೆ ಪ್ರತಿ ಉತ್ತರ ಹೇಳಿ ಇಚ್ಛೆ ಇಲ್ಲದೆ ಈಗ ಹೇಳಿದನೋ ಅಷ್ಟು ತಿಳಿಯದಾಯಿತೆ. ಕೆಲವೋ ಮಾಯಾವಿ
ಬೆಣ್ಣೆ ಮೊತ್ತುಗಳ ಕದ್ದು ತಿನ್ನುವ ಮಾಯಾವಿ ನಿನಗೆ ಅರ್ಥವಾಗುವುದು? ಅಪಮಾನ, ಸಹಿಸಲಾರದ ಅಪಮಾನ. ಇನ್ನು ಈ ಗದಾದಂಡಕ್ಕೆ ಆಹುತಿ ಆಗುವುದೇ ದಾರಿ. ಇದೋ ಈ ನನ್ನ ಗದಾದಂಡವನ್ನು ಶಾಂತನಾಗಮ್ಮ, ಶಾಂತನಾಗ. ಸಮರ್ಪಿಸುವನು, ಸ್ವೀಕರಿಸು. ಭೀಮಸೇನ ಪರಮಾತ್ಮ. ಅರ್ಜುನ, ಈ ಪರಮಾತ್ಮನು ಈ ಭೀಮಸೇನನ ಮನಸ್ಸನ್ನು ಅರಿದವನಂತೆ ಕೋಪಾವೇಶವನ್ನು ಉಂಟು ಮಾಡದನು. ಇದಕ್ಕೆ ಪ್ರಥಮಾನುಸಾರವಾಗಿ ಕಾರಣ ನಾನು ಮಾಯ ಜೋಜದೊಳು ಪರಮ ಪತಿರತಿ ಪಾಚಾಲಿಯ ಪರಾಭವಕ್ಕೆ ಕಾರಣನು ನಾನು. ನಿಲ್ಲಲು ನೆಲೆ ಇಲ್ಲದೆ ವನವಾಸಕ್ಕೆ ಕಾರಣ ಜಾತಿ ಧರ್ಮ ನೀತಿಯೆಂದೆನಿಸಿ, ಜಾತಿ ಧರ್ಮ ನೀತಿಯೆಂದೆನಿಸಿ ಸಂಧಾನ ಪ್ರಯತ್ನವ ಮಾಡಿದೆ ನಾನು. ಇಂಥ ಮಾತಿಗೆಯಾದ ಈ ನನ್ನ ಶಿರವ ಹರಿಸಬಾರದೆ ಈಗದ ದಂಡ. ಪಾಂಡವಗ್ರಜ ಪರಮಾತ್ಮ, ನಾನು ಹಾಸ್ಯ ಮಾಡಿದ ಮಾತ್ರಕ್ಕೆ ನಿಮ್ಮಿಬ್ಬರ ನಡೆದೇ ಬೇರೆ ಆಯಿತಲ್ಲ. ಈ ಭೀಮಸೇನನ ಭುಜಬಲ ಪರಾಕ್ರಮವನ್ನು ನಾನು ಹರಿಯದವನೇ. ಬಕಜರಾಸಂದರಂ ಸಾಯಿಸಿದ ಬಲಯುತನಾರು ನಾನೇ ವಿಷದ ಅನ್ನವಂ ತಿಂದು ಜೀವಿಸಿದ ತೀರನಾರು. ಅದು ನಾನೇ ಕೌರವನ ಕಾಲ ಮೃತ್ಯನಾರು. ಏಕೆ ಸಂದೇಹವೇ? ಸೇನನೊಬ್ಬನೇ ಪಾಂಡವಗ್ರಜ. ವಾಸುದೇವ, ಫಲತೂನ್ಯತೆಯ ಕುಲ ಹೇಟಿಗಳನ್ನು ತಂದು ರಣಗಳನ್ನು ಕೆಡಿಸಿ ರಣದಾಹ ಮುಗಿಸಿಕೊಳ್ಳೆ, ರಣದಾಹ ಮುಗಿಸಿಕೊಳ್ಳೆ. ಪರಮಾತ್ಮ, ಫಲಶೂನ್ಯತೆಯ ಕುಲ ಹೇಟಿಗಳನ್ನು ತಂದು ರಣಗಳನ್ನು ಕೊಚ್ಚಿ ಎಣಗಳನ್ನು ಕೆಡಿ ರಣದಾಹ ಮುಗಿಸಿಕೊಳ್ಳೆ, ರಣದಾಹ ಮುಗಿಸಿಕೊಳ್ಳೆ. ಪಾಂಡವರಸಿಯ ಕುರುಬನ ಮುತ್ತಿದ ತಂಡ ಕೌರವನ ತುಂಡಿಗೆ ತೀಳಿ, ಪಾಂಡವರಸಿಯ ಕುರುಬನ ಮುತ್ತಿದ ತಂಡ ಕೌರವನ ತುಂಡಿಗೆ ತೀಳಿ ಕೊಂಡ ಎಲುಬುಗಳ ತುಂಡರಿಸಿ ರಣಚಂಡಿ ಕೌತನವ ಮಾಡಿಸುವೆ. ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿ ಕೌತನವ ಮಾಡಿಸುವೆ. ಪೋರ್ಕರುವ ಕಾಲ್ಮೋಡ ತೆಂಕಯ ಆರ್ಪಡಿಸಿ, ಪೋರ್ಕರುವ ಕಾಲ್ಮೋಡ ತೆಂಕಯ ಆರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ, ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ತರ್ಪಟಿಂದೆರುವ ಕುರುವರನ ಕಾಳುಗಳ ಬಿಡಿದು, ತರ್ಪಟಿಂದೆರುವ ಕುರುವರರ ಕಾಳುಗಳ ಬಿಡಿದು ಗಿರನ ತಿರುಗಿಸಿ ನಲ್ಲಪ್ಪಳಿಸುವೆ. ಬಲಶೂನ್ಯತೆಯ ಕುಲ ಹೇಡಿಗಳ ತಂದು ರಣಗಳನ್ನು ಕೆಡಿಸಿ ರಣದಾಹ ಮುಗಿಸಿಕೊಳ್ಳೆ, ರಣದಾಹ ಮುಗಿಸಿಕೊಳ್ಳೆ, ರಣದಾಹ ಮುಗಿಸಿಕೊಳ್ಳೆ. ಭೀಮಸೇನ ಶಾಂತನಾಗುತ್ತಮ್ಮ. ಯಾದವಾಗ್ರಣಿ ಹರಿಕುಲ ಷಡ್ಗ ಭಯಂಕರ ವಿಜಯ ವಿಖ್ಯಾತ ಧರಣಿ ಕುರುಕುಲ ಅಂಬರ ಭಸ್ಮ ಗದಾ ವಿದ್ವಾಮಣಿ
ಫಣಿರಾಜ ರಣಮಲ್ಲ ಈ ಭೀಮಸೈನನಿಗೆ ಭಜಯ ಅರಿವಿಲ್ಲ. ಆದರೂ ಧರ್ಮನಂದನ ಸವಿನುಡಿಗಳ ಸಿಕ್ಕಿ ಬಂದಿಯಾಗಿದ್ದೇನೆ. ಏನು ಮಾಡಲು ಮಾಧವ? ವಿಧಿ ಇಲ್ಲ. ಸರಿ ಸರಿ ಅರ್ಜುನ, ಪರಮಾತ್ಮ, ಇದಕ್ಕೆ ನಿನ್ನ ಅಭಿಪ್ರಾಯವೇನು? ಪರಮಾತ್ಮ, ಮಾಧವ ಮಧುಸೂದನ ರಾಧಾರಮಣ ನಂದಗೋಪಾಲ ಕೃಷ್ಣ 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 ಪರಮಾತ್ಮ, ವಾಸುದೇವ, ಪಾಂಡವ ಪ್ರಿಯ ಬಂಧು ಶ್ರೀ ವಾಸುದೇವ, ಪಾಂಡವ ಪ್ರಿಯ ಬಂಧು ಶ್ರೀ ವಾಸುದೇವ, ಕರುಣೆಯ ತೋರೋ ಕರುಣಾಂತರಂಗ, ಕರುಣೆಯ ತೋರೋ ಕರುಣಾಂತರಂಗ, ಪಾಂಡವ ಪ್ರಿಯ ಬಂಧು ಶ್ರೀ ವಾಸುದೇವ, ಕರುಣೆಯ ತೋರೋ ಕರುಣಾಂತರಂಗ. ಕಾಳಿಗ ಮಾರ್ದನ ಕಂಸಾಹರನೆ, ಕಾಳಿಗ ಮಾರ್ದನ ಕಂಸಾಹರನೆ, ನಿನ್ನಯ ನಾಮವು ಹೊಗಳಲು ತರವೇ. ಕಾಳಿಗ ಮಾರ್ದನ ಕಂಸಾಹರನೆ, ನಿನ್ನಯ ನಾಮವು ಹೊಗಳಲು ತರವೇ. ಮಂಗಳಗಿರಿದಾರಿ ಕೃಷ್ಣ, ಮಂಗಳಗಿರಿದಾರಿ ಮುರಳೀಧರ ಶೌರಿ, ಮಂಗಳಗಿರಿದಾರಿ ಮುರಳೀಧರ ಶೌರಿ, ಶ್ಯಾಮ ಸುಂದರ ದಯನ ನಿರ್ಮಲ ರೂಪನೆ ವಾಸುದೇವ, ಶ್ಯಾಮ ಸುಂದರ ದಯನ ನಿರ್ಮಲ ರೂಪನೆ, ಪಾಂಡವ ಪ್ರಿಯ ಬಂಧು ದೇವಾಸುದೇವ, ಕರುಣೆಯ ತೋರೋ ಕರುಣಾಂತರಂಗ, ಪಾಂಡವ ಪ್ರಿಯ ಬಂಧು, ಪಾಂಡವ ಪ್ರಿಯ ಬಂಧು ಶ್ರೀ ವಾಸುದೇವ. ಪರಮಾತ್ಮ, ವಾಸುದೇವ, ದುರುಳ ವೈರಿಗಳ ಶಿರವನ್ನು ಕಡಿಯಲು ಫಲ ತೊಟ್ಟೆ, ಆ ಕಲಿಕರ್ಣನ ಶಿರವನ್ನು ವಧಿಸಲು ಛಲ ತೊಟ್ಟೆ. ಏನು ಮಾಡಲಿ ಮಾಧವ? ಅಣ್ಣನೆಂಬ ಈ ಒಂದು ಪಾಶಕ್ಕೆ ಸಿಲುಕಿ ಮೂಕನಾಗಿ ನಿಂತಿರುವೆನು. ಏನು ಮಾಡುವುದು ಪರಮಾತ್ಮ? ಎಲ್ಲ ನಿಮ್ಮ ಇಚ್ಛೆ ಇದ್ದಂತೆ ಆಗಲಿ. ಸರಿ ಸರಿ, ಮುನಿದಿದ್ದ ಕಾಲನು ಮುಪ್ಪಾಗಿಯೇ ಹೋದನು. ನಿಮ್ಮೆಲ್ಲರ ಅಭಿಪ್ರಾಯದಂತೆ ಹೋಗಿ ಬರುವುದೇ ನನ್ನ ಪ್ರಥಮ ಕರ್ತವ್ಯ. ಅಣ್ಣ, ಓ ಪಾವಕ ಪುತ್ರಿ, ಮಾಧವ, ನಿಜವಾಗಿ ನಿನ್ನನ್ನೇ ಮರೆತಿದ್ದೆ ತಂಗಿ. ಈ ನಿನ್ನ ವೇಷವೇನು? ಈ ನಿನ್ನ ಕೇಶವೇನು? ಕೆದೆ
ಕೆದರಿದ ಕೇಶದ ವಿಧವೇನು ಕೆದರಿದ ಕೇಶದ ವಿಧವೇನು ಮುದದಿ ಕೂಗಿದರ ಕಾರಣವೇನು ಕೆದರಿದ ಕೇಶದ ವಿಧವೇನು ವೀರ ಪಾಂಡವ ಸತಿಯ ಸೀರೆಯು ಸೆಳೆದ ವೀರ ಪಾಂಡವ ಸತಿಯ ಸೀರೆಯು ಸೆಳೆದ ದೊರೊಳ್ಳಾದ ಮಣ್ಣು ಹವನಾರೆ ಕೈಗೆ ದೊರೊಳ್ಳಾದ ಮಣ್ಣು ಹವನಾರೆ ಕೈಗೆ ಊರಗರ ಗುರುವೈರಳಿಯನು ಊರಗರ ಗುರುವೈರಳಿಯನು ಕೆಣಗಿ ಹವಮಾನ ಗೈದವನಾರೆ ಕೆಣಗಿ ಹವಮಾನ ಗೈದವನಾರೆ ಚಿಂತೆಯ ಬಿಡು ನೀನು ಪ್ರಿಯ ಸೋದರಿ ಚಿಂತೆಯ ಬಿಡು ನೀನು ಪ್ರಿಯ ಸೋದರಿ ಈ ಜಗಕ್ಕೆಲ್ಲ ನೀ ಮಾದರಿ ಕೆದರಿದ ಕೇಶದ ವಿಧವೇನು ಮುದದಿ ಕೂಡಿದರ ಕಾರಣವೇನು ಕೆದರಿದ ಕೇಶದ ವಿಧವೇನು ಸೋದರಿ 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 ತಂಗಿ ಭೀಮಾರ್ಜುನರಿಬ್ಬರಿಗೂ ಯುದ್ಧವು ಬೇಡವಂತೆ ನಕುಲ ಸಹದೇವರೇನೋ ಸಿದ್ಧರಿದ್ದಾರೆ ಇದಕ್ಕೆ ನಿನ್ನ ಸಮ್ಮತವೇನಮ್ಮ ನನ್ನ ಪತಿಗಳ ಧರ್ಮ ಸಮ್ಮತವೇನೆಂದು ಕೇಳುತ್ತಿರುವಿರಾ? ಸದಾ ಧರ್ಮವನ್ನೇ ಮರೆತಿರುವ ಈ ಧರ್ಮಪ್ರಭು ಇನ್ನು ಇವರ ಮಾತನ್ನೇ ಒಳಪಟ್ಟಿರುವ ನಕುಲ ಸಹದೇವರು ಇನ್ನು ಈ ಬಂಡ ಭೀಮಸೇನನಾದರೂ ಬಂಡಿ ಅನ್ನವನ್ನು ತಿಂದು ಬಂಡಬಕಾಸುರನನ್ನು ಕೊಂದನೆಂದು ಅಹಂಕಾರದಿಂದ ಉದ್ದಿಮೆರೆಯುತ್ತಿರುವರು. ಪ್ರಭು, ನಿಮಗೇಕೆ ಗದಾ ದಂಡ? ಬಿಸಿಟ್ಟು ಅಡಿಗೆ ಮನೆಗೆ ಹೋಗಿ ಸೌಟನ್ನು ಹಿಡಿದುಕೊಳ್ಳಿ, ಆಗಲಾದ್ರೂ ಉಬ್ಬುವುದು ಈ ನಿಮ್ಮ ಹೊಟ್ಟೆ. ಪತಿಗಳಂತೆ ಪತಿಗಳು ನೀವು ನನ್ನ ಪತಿಗಳಲ್ಲ, ನನ್ನ ಪಾಲಿನ ಮೃತ್ಯು ಸ್ವರೂಪರು. ಇನ್ನು ಪಾರ್ಥ, ಫಲ್ಗುಣ, ಶ್ವೇತವಾಹನ, ಧನುಂಜಯ, ಭೀಭತ್ಸು ವಿಜಯ, ಸವ್ಯಸಾಚಿ, ಕಿರೀಟಿ, ದಶನಾಮಾವಳಿಗಳು ಬೇರೆ ಕೇಡು. ಬಿಲ್ಲು ಬಾಣಗಳನ್ನು ಬಿಸಿಟ್ಟು ಕೈಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಸ್ವಾಮಿ, ನೀವು ನನ್ನ ಪತಿಗಳೇ, ನೀವೆಂದಿಗೆ ವೀರರಾಗುವಿರೋ ನಾ ಕಾಣೆ. ಅಣ್ಣ, ಇವರ ಹಂಗಿ ನನಗೆ ಬೇಡವಣ್ಣ. ಕುರು ಪಾಂಡವರು ಎಷ್ಟೇ ಆದರೂ ಒಂದೇ ವಂಶದ ರಕ್ತದವರಲ್ಲವೇ? ನಿನ್ನ ಕೃಪಾ ಕಟಾಕ್ಷ ಹೊಂದಿದ್ದರೆ ನನ್ನ ಮಕ್ಕಳಾದ ಅಭಿಮನ್ಯು, ಘಟಧ್ವಜರನ್ನು ಮೂಡಿ ನಾನೇ ಗುರುಭೈರವಿಯಾಗಿ ನಿಂತು ಆ ಚಂಡರ ರುಂಡಗಳನ್ನು ಮಾಲೆಯನ್ನಾಗಿ ಧರಿಸುವೆ. ಇಲ್ಲದೆ ಹೋದಲ್ಲಿ ಅಗ್ನಿಸುತಿಯಾದ ನಾನು ಅಗ್ನಿಯಲ್ಲೇ ಬಿದ್ದು ಪ್ರಾಣ ಬಿಡುವೆ. ಪ್ರಭು, ಇದು ನಿನ್ನಾಣೆ. ಕಾಡಿಗ ಕಾರಣನಾಗಿಹ ಏಡಿ ಕೌರವನು ಕೊಂದು ಸಂತೋಷಗೊಳ್ಳುವೆ. ಮಾಡಿದ ಕೋಪದೋಳ್ ಊಡಿವೆ ಅವನ ತುತ್ತ ಬಿಡಿ ದುಃಖವೋ. ದುರ್ಲ ಕೌರವನ ಬಾಳು ತಡಿಸಿದೆ, ದುರ್ಲ ಕೌರವನ ಬಾಳು ತಡಿಸಿದೆ. ತಾಳು ತಾಳು ನೀ ತಮ್ಮನಿಗೆ, ತಾಳು ತಾಳು ನೀ ತಮ್ಮನಿಗೆ. ತೈರಿ ತೈ ಈ ತೈರಿ ತೈ, ದುರ್ಲ ಕೌರವನ ಬಾಳು ತಡಿಸಿದೆ. ಈಗಲೇ ಅವರನ್ನೆಲ್ಲ ಈಗಲೇ ಅವರನ್ನೆಲ್ಲ ಕದಬಡಿ ನಂಬೆಯೇ, ಕದಬಡಿ ನಂಬೆಯೇ. ದುರ್ಲ ಕೌರವನ ಸಿಗದಿ ಕಳಿಸುವೆ, ದುರ್ಲ ಕೌರವನ ಸಿಗದಿ ಕಳಿಸುವೆ. ತೈರಿ ತೈ ಈ ಬಾರಿ ತೈರಿ ತೈ, ದುರ್ಲ ಕೌರವನ ಬಾಳು ಕಳಿಸುವೆ. ಮಾಡ್ತಿದ್ದೆ ಪಾಂಚಾಲಿಯ ಪಂಥ. ಈ ವೀರ ಭೀಮನ ಪ್ರಚಂಡಗಳ ದಿಗಂತಗಳ ದಿಗಂತ
ಇವೆರಡು ನೆರವೇರಲೇಬೇಕು. ಇವೆರಡು ನೆರವೇರಲೇಬೇಕು. ವಾಸುದೇವ, ಆ ಕೌರವನ ಕೊಡು ಊರುಗಳು ಈ ನಮ್ಮಣ್ಣನಿಗಿರಲಿ. ಆ ಪಾಪಿ 2 ಊರುಗಳು ನನಗೆ ಬೇಕೇ ಬೇಕು. ನೀನು ಬಯಸುವ 2 ಗ್ರಾಮಗಳು ಯಾವುವು ಭೀಮಸೇನ? ಒಂದು ಆ ದುರ್ಯೋಧನ, ಮತ್ತೊಂದು ಅವನ ತಮ್ಮ ದುಶ್ಯಾಸನ. ಇವರಿಬ್ಬರು ರಕ್ತಸ್ಥಾನದಿಂದಲೇ ನನಗೆ ತೃಪ್ತಿ. ಪರಮಾತ್ಮ ವಾಸುದೇವ, ಪಾಂಚಾಲಿ, ಯುದ್ಧದಂತೆ ಶಾಂತಿ ರಕ್ಷಣೆಯು ಕ್ಷತ್ರಿಯರ ಕರ್ತವ್ಯ. ನೀನು ನಮಗಾಗಿ ದುಃಖಿಸುತ್ತಿರುವೆ, ಅದಕ್ಕಾಗಿ ಸಂಧಿಗಾದ ಪ್ರಯತ್ನ. ಪರಮಾತ್ಮ, ಏ ದೇವಾ ದರ್ಶನ ನೀಡಿದೆಯ, ಕರುಣೆಯ ತೋರಿದೆಯ. ಏ ದೇವಾ, ದರ್ಶನ ನೀಡಿದೆಯ, ಕರುಣೆಯ ತೋರಿದೆಯ. ಏ ದೇವಾ, ಏ ದೇವಾ, ಪಾಂಡವರ ಘನತೆ ಭಕ್ತರ ಬಂಧುವೆ, ಕರುಣಾ ಸಿಂಧುವೆ, ಮುರಳಿ ಮೋಹನ ರೂಪನೆ. ಭಕ್ತರ ಬಂಧುವೆ, ಕರುಣಾ ಸಿಂಧುವೆ, ಮುರಳಿ ಮೋಹನ ರೂಪನೆ. ರುಕ್ಮಿಣಿ ಲೋಲನೆ, ಭಕ್ತರ ಪಾಲನೆ, ತಾಪರ ಯುಗ ಚೇತನೆ. ಬಂಧುವೆ, ಕರುಣಾ ಸಿಂಧುವೆ, ಮುರಳಿ ಮೋಹನ ರೂಪನೆ. ರುಕ್ಮಿಣಿ ಲೋಲನೆ, ಭಕ್ತರ ಪಾಲನೆ, ತಾಪರ ಯುಗ ಚೇತನೆ. ನಿರ್ಮಲ ರೂಪನೆ, ನೀಲಜಮಾನನೆ, ಬಿರುದವು ಪಡೆಯೋ ನನ್ನ ಮಗಿಮೆ. ನಿರ್ಮಲ ಕರುಣಾಕರನೆ, ಕಾಮಜನಕನೆ, ಕರುಣಿಸಿ ಕಾಯೋ ದೇವಾ. ಕರುಣಾಕರನೆ, ಕಾಮಜನಕನೆ, ಕರುಣಿಸಿ ಕಾಯೋ ದೇವಾ. ತಿರುತವು ನಿನ್ನ ನಾಮ ಸ್ಮರಣೆ ಮಾಡುವ ಭಕ್ತರ ಕರುಣಿಸಯ, ಕರುಣಿಸಯ. ಏ ದೇವಾ, ದರ್ಶನ ನೀಡಿದೆಯ, ಕರುಣೆಯ ತೋರಿದೆಯ. ಏ ದೇವಾ, ಏ ದೇವಾ. ಪರಮಾತ್ಮ, ನಿನ್ನೆ ಇಚ್ಛೆ ಇದ್ದಂತೆ ಮಾಡಿದೇವ. ಆಗಲೇ ಪ್ರಯತ್ನಿಸೋಣ ಧರ್ಮಪುತ್ರ. ತಂಗಿ, ಸಂತಪಿಸುವೆ ಏಕೆ ಸೋದರಿ? ಸಂತಪಿಸುವೆ ಏಕೆ ಸೋದರಿ? ಚಿಂತೆ ಎಂದಿಹುದು ಸಂತೈಸಲು ನಾನಿರಲು. ಸಂತಪಿಸುವೆ ಏಕೆ ಸೋದರಿ?
ಅಣ್ಣ, ಮಾತೆ ದೇವಕ್ಕೆ ಆಣೆಗೂ ನಿನ್ನ ಆಣೆಗೂ ನಾನು ಎಂದೆಂದಿಗೂ ನಿನ್ನವನಂತೆ ಭಾವಿಸು. ನಾನು ಈಗಲೇ ಆ ದುರ್ಯೋಧನ ಬಳಿಗೆ ಹೋಗಿ ಅವನನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧ ಮಾಡಿಕೊಂಡು ಬರುವೆನು. ಇದಕ್ಕೆ ನಿನ್ನ ಪತಿಗಳು ಒಪ್ಪದೇ ಹೋದರೆ ನಾನೇ ಸ್ವತಃ ಯುದ್ಧ ರಂಗದಲ್ಲಿ ನಿಂತು ಈ ನಿನ್ನ ಕೇಶರಾಶಿಯನ್ನು ಕಟ್ಟಿಸುವ ಭಾರ ನನ್ನದು. ಈಗಲಾದರೂ ನಿನ್ನ ಮನಸ್ಸಿಗೆ ಸಂತೋಷವಾಯಿತೇ ತಂಗಿ? ಆಗಲಿ ಅಣ್ಣ, ದಯಮಾಡಿ ಮುರುಳೀಧರ. ಜನರ ಗೌರವ ಪಡವ ದೇವನೇ, ಸಾಕ್ಷಣ ಗೌರವ ಪಡವ ದೇವನೇ, ನೀನೇ ಲೋಕ ವಿಧಾತದ ಯಾರಿ, ನೀನೇ ಲೋಕ ವಿಧಾತದ ಯಾರಿ, ಸ್ವಾಮಿ ಹಗಲ ವೇಳೆಯ ವೇಳೆಯ ಮಿಡಿತದ ಹರುಷವ ಕಂಡಿಯೇ ನಿನ್ನ ಗಾನವ ಕೇಳಿದೆನೆ. ಈ ಹಗಲ ವೇಳೆಯ ವೇಳೆಯ ಮಿಡಿತದ ಹರುಷವ ಕಂಡಿಯೇ ನಿನ್ನ ಗಾನವ ಕೇಳಿದೆನೆ. ದೂರದಿಂದಲೇ ಪರವಶಗೊಂಡು ದೂರದಿಂದಲೇ ಪರವಶಗೊಂಡು ಕಾತುರದಿ ನಾ ಬಂದನೆ, ಕಾತುರದಿ ನಾ ಬಂದನೆ. ಮನವು ಕತ್ತ ಪ್ರೇಯಸಿ ಬಳಿಗೆ ಬಾರೆ, ಮನವು ಕತ್ತ ಪ್ರೇಯಸಿ ಬಳಿಗೆ ಬಾರೆ. ಈ ಹಗಲ ವೇಳೆಯ ವೀಣೆಯ ಮಿಡಿತದ ಹರುಷವ ಕಂಡಿಯೇ ನಿನ್ನ ಗಾನವ ಕೇಳಿದೆನೆ. ಕಣ್ಸನ್ನಯಲ್ಲಿ ಪ್ರೇಮವ ತೋರುವ, ಕಣ್ಸನ್ನಯಲ್ಲಿ ಪ್ರೇಮವ ತೋರುವ ಕಾಮನ ಚತುರೆಯುನಿ ಅರಳಿದ ಕುಸುಮದ ಮಧುವ ಈರಲು. ಅರಳಿದ ಕುಸುಮದ ಮಧುವ ಈರಲು ಕಾದಿಯ ಭ್ರಮರವು ನಾನೇ, ಕಾದಿಯ ಭ್ರಮರವು ನಾನೇ. ಮನಹು ಗದ್ದ ಪ್ರೇಯಸಿ ಬಳಿಗೆ ಬಾರೆ, ಮನಹು ಗದ್ದ ಪ್ರೇಯಸಿ ಬಳಿಗೆ ಬಾರೆ. ಈ ಹಗಲು ವೇಳೆಯ ವೀಣೆಯ ಮಿಡಿತದ ಹರುಷವ ಕಂಡಿಯೇ ನಿನ್ನ ಗಾನವ ಕೇಳಿದೆನೆ.
ಹರ್ಷದಿಂದಲೇ ಹಾಡುತ್ತ ನಲಿಯುವ ಪ್ರೇಮ ಸರಸ ಸಲ್ಲಾಪವಿದೆಯೇ, ಪ್ರೇಮ ಸರಸ ಸಲ್ಲಾಪವಿದೆಯೇ. ಮನವು ಕದ್ದ ಪ್ರೇಯಸಿ ಬಳಿಗೆ ಬಾರೆ ರೂಪಸಿ, ಮನವು ಕದ್ದ ಪ್ರೇಯಸಿ ಬಳಿಗೆ ಬಾರೆ ರೂಪಸಿ. ಈ ಹಗಲು ವೇಳೆಯಾಗಿ ನಯ ಮಿಡಿತದ ಹರ್ಷವ ಕಂಡಿಯೇ, ನಿನ್ನ ಗಾನವ ಕೇಳಿದೆಯೇ. ಸ್ವಾಮಿ, ಪಾಂಡವರ ಸಂಧಿಗೆ ಸಮಾಚಾರವೇನಾಯಿತು? ಸತ್ಯ, ಅಂದವಾದ ನೀನು, ಸುಂದರವಾದ ಈ ನಿನ್ನ ಮುಖಾರವಿಂದ, ಕೋಗಿಲೆ ನಾಚಿಸುವಂತಹ ನಿನ್ನ ಮಧುರಕಂಠದ ಸುಮಧುರನಾದ ಧ್ವನಿ, ಈ ವೇಣೆ ಕೈಮಿಡಿತ ದೂರದಿಂದಲೇ ಕೇಳಿ ಆನಂದ ಪರವಶನಾಗಿ ಬಂದೆ ಬಾಮ. ಸ್ವಾಮಿ, ಪಾಂಡವರ ಸಂಧಿ ಸಮಾಚಾರವೇನಾಯಿತು? ಸತ್ಯ, ಕೌರವರ ಕಪಟ ಜೂಜಿಗೆ ಒಳಗಾದ ಪಾಂಡವರು, ಧರ್ಮರಾಯನ ಸತ್ಯಸಂಧತೆ, ಭೀಮಸೇನನ ಬಲಾಬಲಗಳು, ಅರ್ಜುನನ ಮಾತೃವಿನಯತೆ, ನಕುಲ ಸಹದೇವರ ಸಂಯಮ ನಡೆದಿದೆ. ದ್ರೌಪದಿಯ ಪತಿವ್ರತ ಧರ್ಮ ಅವರನ್ನು ಎಡೆಬಿಡದೆ ಕಾಪಾಡಿ, ಇನ್ನೇನು ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿ ಹಸ್ತಿನಾವತಿಗೆ ಹಿಂತಿರುಗಿದರೂ ಸತ್ಯ. ನಾನು ಈಗಲೇ ಪಾಂಡವರನ್ನು ಭೇಟಿಯಾಗಿ ಬಂದಿರುವೆನು. ಇನ್ನು ಮುಂದೆ ವಿದುರನನ್ನು ಸಂಧಿಸಿ ರಾಜಸಭೆಗೆ ಹೊಡಬೇಕಾಗಿದೆ. ಓಡುವ ಮುನ್ನ ಈ ನಿನ್ನ ಪ್ರೇಮಾನುರಾಗದಿಂದ ನನ್ನನ್ನು ಒಂದು ಸಾರಿ ಆಲಂಗಿಸಿ ಕಳಿಸಿಕೊಡುವೆಯಾ ದೇವಿ? ಮನವು ದುಂಬೆ ಆಗಿದೆ, ಮೌನವಾಗಿ ಸಾಗಿದೆ. ಮನವು ದುಂಬೆ ಆಗಿದೆ, ಮೌನವಾಗಿ ಸಾಗಿದೆ. ನವ ವಸಂತರಾಗದಳು ಬಳಿಗೆ ಬೇಗ ಬಾರಮಣಿ. ಮನವು ದುಂಬೆ ಆಗಿದೆ, ಮೌನವಾಗಿ ಸಾಗಿದೆ. ನನಗೂ ನಿನಗೂ ಸ್ವಾಗತ ಬಯಸಿ ಕೋಗಿಲೆಗಳು ಕೂಗಿವೆ. ನನಗೂ ನಿನಗೂ ಸ್ವಾಗತ ಬಯಸಿ ಕೋಗಿಲೆಗಳು ಕೂಗಿವೆ. ಭ್ರಮರಗಳು ಜುಮ್ ಜುಮ್ ಎಂದು ಭ್ರಮರಗಳು ಜುಮ್ ಜುಮ್ ಎಂದು ನವಿಲು ನಾಟ್ಯವಾಡಿದೆ. ಮನವು ದುಂಬಿ ಮೌನವಾಗಿ ಸಾಗಿದೆ. ನವ ವಸಂತರಾಗದಳು ಬಳಿಗೆ ಬೇಗ ಬಾರಮಣಿ. ಮನವು ದುಂಬಿ ಆಗಿದೆ, ಮೌನವಾಗಿ ಸಾಗಿದೆ. ಸಂತೋಷದ ಸಾಧನ ನನ್ನ ನಿನ್ನ ಪ್ರೇಮದ ಸಮರ, ಸಂತೋಷದ ಕೂಡಿಗೆ. ನನ್ನ ನಿನ್ನ ಪ್ರೇಮದ ಸಮರ, ಸಂತೋಷದ ಕೂಡಿಗೆ. ಯುಗಗಳು ಹೊಡೆದು ಹೋದರು, ಯುಗಗಳು ಹೊಡೆದು ಹೋದರು, ನಿನ್ನ ಬಿಟ್ಟು ಕ್ಷಣವಿರಲಾರೆ. ಮನವು ತುಂಬಿ ಆಗಿದೆ, ಮೌನವಾಗಿ ಸಾಗಿದೆ. ನವ ವಸಂತರಾಗದಳು ನೀನು ಬಳಿಗೆ ನಿಂತಿರುವೆ. ಮನವು ತುಂಬಿ ಆಗಿದೆ, ಮೌನವಾಗಿ ಸಾಗಿದೆ. ನನ್ನ ನಿನ್ನ ಪ್ರೇಮದ ಮಿಲನ, ಸಂತೋಷದ ಸಾಧನ. ನನ್ನ ನಿನ್ನ ಪ್ರೇಮದ ಮಿಲನ,
ಬಳಿಗೆ ಬೇಗ ಬಾರಮಣಿ ಮನವು ದೊಡ್ಡಿ